ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ ನಮಸ್ತೆ. ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರದ ಅಭ್ಯಾಸ ಹಾಳೆಯನ್ನು ಮಕ್ಕಳು ಹೇಗೆ ಮಾಡಿದರು, ಇದರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ಜೊತೆ ತಂದಿರುವ ಅಭ್ಯಾಸ ಹಾಳೆಯನ್ನು ಒಟ್ಟಿಗೆ ಹಿಡಿದು ಫೋಟೋ ತೆಗೆದು ಪ್ರಥಮ್ ಪ್ರತಿನಿಧಿಗೆ ಕಳಿಸೋಣ. ಅಲ್ಲಿಯವರೆಗೆ ಈ ವಿಡಿಯೋವನ್ನು ಪೌಸ್ ಮಾಡೋಣ. ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ. ಎಲ್ಲ ತಾಯಂದಿರು ವೃತ್ತದಲ್ಲಿ ಕುಳಿತುಕೊಳ್ಳಿ. 1, 2, 5, 10 ರೂಪಾಯಿಯ 20-25 ನಾಣ್ಯಗಳನ್ನು ತೆಗೆದುಕೊಳ್ಳಿ. ಪ್ರತಿಯೊಂದು ನಾಣ್ಯದ ಮೇಲೆ 1-6 ಬಿಂದಿಗಳನ್ನು ಅಂಟಿಸಿ ಎಲ್ಲ ನಾಣ್ಯಗಳನ್ನು ಒಂದು ಬಟ್ಟಲಿನಲ್ಲಿಡಿ. ನೆಲದ ಮೇಲೆ 6 ಚೌಕಗಳನ್ನು ಬಿಡಿಸಿ ಅದರಲ್ಲಿ 1-6 ಅಂಕಿಗಳನ್ನು ಬರೆಯಿರಿ. 30 ಸೆಕೆಂಡ್ನ ಟೈಮರ್ ಸೆಟ್ ಮಾಡಿ ಆಟವಾಡುವ ತಾಯಿ ಡೈಸನ್ನು ಎಸೆಯಬೇಕು. ಡೈಸ್ನಲ್ಲಿ ಬಂದಿರುವ ಅಂಕಿಯಷ್ಟು ಬಿಂದಿ ಇರುವ ನಾಣ್ಯವನ್ನು ತೆಗೆದು ಅಂಕಿಯ ಚೌಕದಲ್ಲಿಡಬೇಕು. ಯಾರು ಸರಿಯಾಗಿ ಹೆಚ್ಚು ಅಂಕಿಗಳ ನಾಣ್ಯವನ್ನು ಚೌಕದಲ್ಲಿಡುತ್ತಾರೋ ಅವರೇ ವಿಜೇತರು. ಈ ಚಟುವಟಿಕೆಯನ್ನು ಮಾಡುವವರಿಗೆ ಈ ವಿಡಿಯೋವನ್ನು ಪೌಸ್ ಮಾಡೋಣ. ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ. ನಮಗೆ ತಿಳಿದಿರುವ ಹಾಗೆ ಮಕ್ಕಳು ಬೆಳೆಯುತ್ತಿರುವಂತೆ ಅವರ ಅನುಭವಗಳು ಸಹ ಬೆಳೆಯುತ್ತವೆ. ಜೊತೆಗೆ ಅವರು ಮಾತನಾಡುವಾಗ ಹೊಸ ಹೊಸ ಪದಗಳನ್ನು ಬಳಸುತ್ತಾರೆ. ಚಿತ್ರ ವಾಚನದ ಚಟುವಟಿಕೆಯಲ್ಲಿ ಮಕ್ಕಳು ಯೋಚಿಸಿ ಅನುಭವ ಮಾಡಿ ತೀರ್ಮಾನಿಸುವುದನ್ನು ಕಲಿಯುತ್ತಾರೆ ಮತ್ತು ಅವರ ಪದ ಸಂಪತ್ತು ಸಹ ಹೆಚ್ಚಾಗುತ್ತದೆ. ಬನ್ನಿ ಈ ವಿಡಿಯೋವನ್ನು ನೋಡಿ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಇದೇನ್ ಮಗು? ತರಗತಿ. ತರಗತಿನಾ? ತರಗತಿಯಲ್ಲಿ ಯಾರ್ಯಾರು ಇರ್ತಾರೆ? ಶಿಕ್ಷಕರು. ಮತ್ತೆ ಮಕ್ಕಳು. ಈ ಮಗು ಏನ್ ಮಾಡ್ತಿದೆ? ಡ್ರಾಯಿಂಗ್. ಡ್ರಾಯಿಂಗಾ? ಸರಿ. ಇಲ್ಲೇನ್ ಇಟ್ಟಿದ್ದಾರೆ? ಪುಸ್ತಕ. ಪುಸ್ತಕ ಇಟ್ಟಿದ್ದಾರೆ. ಪುಸ್ತಕದ ಬಣ್ಣ ಯಾವ್ದು? ಟೀಚರ್ ಹಾಕಿರೋ ಬಟ್ಟೆದ ಬಣ್ಣ ಯಾವ್ದು? ಹಸಿರು. ಹಸಿರು. ಹಸಿರು ಇನ್ನೆಲ್ಲೆಲ್ಲಿದೆ? ಇನ್ಯಾವ ಬಣ್ಣ ಇದೆ ಅಲ್ಲಿ? ಹಾ, ವೆರಿ ಗುಡ್. ಆ ಟೇಬಲ್ ಮೇಲೆ ಏನೇನಿದೆ ಹೇಳು. ಡಸ್ಟರ್. ಡಸ್ಟರ್ ಎಲ್ಲಿದೆ? ಇಲ್ಲಿದೆ. ಹಾ, ಡಸ್ಟರ್. ಇನ್ನೇನಿದೆ ಅಲ್ಲಿ? ಚಾಕ್. ಚಾಕ್. ಮತ್ತೆ ಮರ. ಹಾ, ಆಮೇಲೆ ಬಣ್ಣಗಳು. ಇದೇನಿದು? ಡ್ರಾಯಿಂಗ್. ಡ್ರಾಯಿಂಗಾ? ಸರಿ. ಟೀಚರ್ ಏನ್ ಹಾಕೊಂಡಿದ್ದಾರೆ? ಕನ್ನಡಕ. ಹಾ, ನಮ್ಮನೇಲಿ ಇನ್ಯಾರು ಹಾಕೋತಾರೆ ಕನ್ನಡಕ? ಅಣ್ಣ ಹಾಕೋತಾನಲ್ವಾ. ಇದೇನು? ಕೂದಲು. ಕೂದಲು ಯಾವ ಬಣ್ಣ ಇರುತ್ತೆ? ಕಪ್ಪು. ಕಪ್ಪು ಬಣ್ಣ ಇನ್ ಎಲ್ಲೆಲ್ಲಿದೆ? ಇಲ್ಲಿ. ಇಲ್ಲಿ. ಹಾ, ಇಲ್ಲಿದ್ಯಾ ಕಪ್ಪು ಬಣ್ಣ? ಎಲ್ಲಿದೆ ಇಲ್ಲಿ? ಇದೇನಿದು? ಕೊಕ್ರೆ ಅಲ್ವಾ? ಕೊಕ್ರೆದ ಇದು ಯಾವ ಭಾಗ? ಕೊಕ್ಕು. ಈ ಮಕ್ಳು ಎಷ್ಟಿದ್ದಾರೆ ಅಂತ ಎಣ್ಸೋಣವಾ? ನನ್ನ ಹಾಗೆ ಜೋರಾಗಿ ಹೇಳ್ಬೇಕು. ಹ್ಮ್, ಹೇಳು ಮತ್ತೆ. 1, 2, 3, 4. ಎಷ್ಟು ಮಕ್ಕಳಿದ್ದಾರೆ? 4 ಮಕ್ಕಳಿದ್ದಾರೆ. ಇದೇನಿದು? ಬೆಕ್ಕು. ಬೆಕ್ಕಿನ ಬಣ್ಣ ಯಾವ್ದು? ಕೆಂಪು. ಅದಕ್ಕೆ ಎಷ್ಟು ಕಿವಿ ಇದೆ? 1, 2. 2 ಕಿವಿನಾ? ಕಣ್ಣು? 1, 2. ಹಾ, ಇದೆಲ್ಲ ನಿನ್ಗೆ ಗೊತ್ತಾಯ್ತಾ? ಇಷ್ಟ ಆಯ್ತಾ ನಿನ್ಗೆ? ನೀನು ಚಿತ್ರ ಬರೀತೀಯಾ? ಹಾ. ಇಷ್ಟ ಆಗತ್ತಾ? ಇಷ್ಟ ಆಯ್ತು. ವೆರಿ ಗುಡ್, ಬಹಳ ಜಾಣ. ಈ ವಿಡಿಯೋವಿನ ಉಪಯೋಗ ಹೇಗೆ ಆಗುತ್ತದೆ ಪ್ರತಿಯೊಬ್ಬರು ಗುಂಪಿನಲ್ಲಿ ಚರ್ಚಿಸಿ. ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ಚಿತ್ರದಲ್ಲಿ ತೋರಿಸಿರುವ ಹಾಗೆ ಮಕ್ಕಳಿಗೆ ಕಾಗದದಲ್ಲಿ ಚಿತ್ರವನ್ನು ಬಿಡಿಸಿಕೊಡಿ. ಮಕ್ಕಳಿಗೆ ಸಂತೋಷ ಮತ್ತು ದುಃಖವಾಗಿರುವ ಘಟನೆಗಳನ್ನು ಹೇಳಲು ಹೇಳಿ. ಸಂತೋಷದ ಮುಖಕ್ಕೆ ಹಳದಿ ಮತ್ತು ದುಃಖದ ಮುಖಕ್ಕೆ ಕೆಂಪು ಬಣ್ಣವನ್ನು ತುಂಬಲು ಹೇಳಿ. ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು.
ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.